ಹೆಲೋ, ನಮಸ್ಕಾರ ಎಲ್ಲರಿಗೂ. ಇವತ್ತು ಮೂರು ಥರದ ವಡಾನ ಹೇಗೆ ಮಾಡೋದು ಅಂತ ನೋಡೋಣ ಬನ್ನಿ. ಮೊದಲಿಗೆ ಎರಡು ಕಪ್ನಷ್ಟು ಉದ್ದಿನಬೇಳೆನ ತಗೊಂಡು 3 ಗಂಟೆ ಕಾಲ ನೆನೆಸ್ತಾ ಇದ್ದೀನಿ. 3 ಗಂಟೆ ಆದ ನಂತರ ಇದನ್ನು ರುಬ್ಕೊಳ್ಳೋಣ. 1 ಚಮಚ ಉಪ್ಪನ್ನು ಹಾಕ್ಬೇಕು, ರುಬ್ಕೊಳ್ಳಿ. ಇವಾಗ ಒಂದು ಪಾತ್ರೆಯಲ್ಲಿ ಸ್ವಲ್ಪ ಶುಂಠಿ, ಹೆಚ್ಚಿರುವ ಹಸಿಮೆಣಸು ಹಾಗೂ ಸ್ವಲ್ಪ ಕೊಬ್ಬರಿ ಸ್ಲೈಸ್ ಮಾಡಿರೋದು ತಗೊಳ್ಳೋಣ. ಇದಕ್ಕೆ ರುಬ್ಬಿಟ್ಟಿರುವ ಉದ್ದಿನಬೇಳೆನ ಹಾಕ್ಕೊಳ್ಳೋಣ. ಇವಾಗ ಇದನ್ನೆಲ್ಲನೂ ಚೆನ್ನಾಗಿ ಕಲಸ್ಕೊಳ್ಳೋಣ. ಎಲ್ಲಾನು ನೀಟಾಗಿ ಮಿಕ್ಸ್ ಮಾಡಿ ಈಗ ಒಂದು ಪಾತ್ರೆಯಲ್ಲಿ ಎಣ್ಣೆ ಕಾದಿದೆ. ಇದಕ್ಕೆ ಒಂದು ಸ್ವಲ್ಪನೇ ಹಿಟ್ಟನ್ನು ತಗೊಂಡು ಹಾಕ್ತಾ ಬರೋಣ. ಇದೆಲ್ಲಾನು ಸ್ವಲ್ಪ ಕಾಯಬೇಕು, ಬ್ರೌನ್ ಕಲರ್ ಬರುವ ತನಕ ಕಾಯಿಸಿ ಒಂದು ಪಾತ್ರೆಗೆ ತೆಗೆದಿಟ್ಕೊಳ್ಳಿ. ಇವಾಗ ಮಸಾಲನ ರೆಡಿ ಮಾಡ್ಕೊಳ್ಳೋಣ. ಒಂದು ಬಾಣಲೆಯನ್ನ ಮೀಡಿಯಂ ಫ್ಲೇಮಲ್ಲಿ ಇಟ್ಬಿಟ್ಟು 4 ಬಾಡಿಗೆ 1 ಚಮಚ ಕೊತ್ತಂಬರಿ, 1 ಚಮಚ ಜೀರಿಗೆ, ಮತ್ತು 1/4 ಚಮಚದಷ್ಟು ಮೇಥಿ, ಒಂದು ಸ್ವಲ್ಪ ಕರಿಬೇವಿನ ಹಾಕಿಬಿಟ್ಟು, ಮತ್ತು 1/2 ಕಪ್ಪಷ್ಟು ತೆಂಗಿನಕಾಯಿನ ಹಾಕಿ 1 ನಿಮಿಷ ಹುರ್ಕೊಳ್ಳೋಣ. ಇದನ್ನು ಮಿಕ್ಸಿಗೆ ಹಾಕಿ ರುಬ್ಕೊಳ್ಳಿ, ಚೆನ್ನಾಗಿ ಸ್ಮೂತ್ ಪೇಸ್ಟ್ ಆಗೋ ತನಕ ರುಬ್ಕೊಳ್ಳಿ. ಇದಕ್ಕೆ 4 ಎಸಳಷ್ಟು ಬೆಳ್ಳುಳ್ಳಿ ಹಾಕ್ಕೊಳ್ಳೋಣ, ಸ್ವಲ್ಪ ಹುಣಸೆಹಣ್ಣು ಹಾಗೂ 1 ಲೋಟದಷ್ಟು ನೀರು ಹಾಕಿಬಿಟ್ಟು ಸ್ಮೂತಾಗಿ ಗ್ರೈಂಡ್ ಮಾಡಿ. ಇವಾಗ ಒಗ್ಗರಣೆಗೆ ಇಟ್ಕೊಳ್ಳೋಣ. ಸ್ವಲ್ಪ ಕರಿಬೇವು, ಮತ್ತು 1 ಚಮಚದಷ್ಟು ಸಾಸಿವೆ, 1 ಚಮಚ ಉದ್ದಿನಬೇಳೆ, ಮತ್ತು 1 ಸ್ವಲ್ಪ ಚಿಟಕಿಯಷ್ಟು ಹಿಂಗನ್ನ ಹಾಕ್ಕೊಳ್ಳೋಣ. ಇದರ 1/2 ಪೋರ್ಷನ್ನ ಒಂದು ಪಾತ್ರೆಯಲ್ಲಿ ನಾನು ತಗೊಂಡಿದ್ದೀನಿ. ಉಳಿದ 1/2ಕ್ಕೆ ಮೀಡಿಯಂ ಫ್ಲೇಮಲ್ಲೇ ಗ್ಯಾಸ್ ಇರಲಿ. ರುಬ್ಬಿಟ್ಟಿರೋ ಮಸಾಲನ ಹಾಕಿ ನೀರು ಎಷ್ಟು ಬೇಕಂತ ನೋಡ್ಕೊಂಡು ನೀರು ಹಾಕಿ, 1/4 ಚಮಚ ಅಥವಾ ನಿಮ್ಮ ರುಚಿ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ಳೋಣ. 1/4 ಚಮಚದಷ್ಟು ಅರಿಶಿನ, ಇದು ಕುದಿ ಬರುವ ತನಕ ಇಡಿ. ಒಂದು ಕುದಿ ಬಂದ ತಕ್ಷಣ ಕಾದಿರುವ ವಡಾನ ಇದಕ್ಕೆ ಹಾಕ್ಕೊಳ್ಳೋಣ. ವಡಾನ ಚೆನ್ನಾಗಿ ಅದರಲ್ಲಿ ಸೋಕ್ ಮಾಡಿ ಎಲ್ಲನೂ ಮಸಾಲ ಹಿಡೀಲಿ. ಸ್ವಲ್ಪ 1-5 ನಿಮಿಷ ತನಕ ಇಟ್ಬಿಟ್ಟು ಆಮೇಲೆ ಸರ್ವ್ ಮಾಡಿ. ಇವಾಗ ದಹಿ ವಡಾಕ್ಕೆ ತೆಗೆದಿಟ್ಟಿರುವ ಸ್ವಲ್ಪ ಒಗ್ಗರಣೆಗೆ 1 ಕಪ್ಪಷ್ಟು ಮೊಸರನ್ನು ಹಾಕ್ಕೊಳ್ಳೋಣ. ನೀರು ಎಷ್ಟು ಬೇಕು ನೋಡ್ಕೊಂಡು ಹಾಕ್ಕೊಳ್ಳಿ. ಹಾಗೂ 1/4 ಚಮಚದಷ್ಟು ಉಪ್ಪು, 1 ಚಮಚ ಸಕ್ಕರೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ ಎಲ್ಲ. ಇದಕ್ಕೆ ವಡಾನ ಹಾಕ್ಕೊಳ್ಳೋಣ, ಕಾದಿರುವ ವಡಾನ ಹಾಕೊತಿದ್ದೀನಿ. ಇವಾಗ ಈ ವಡಾನ ಚೆನ್ನಾಗಿ ನೆನಿಲಿಕ್ಕೆ ಬಿಡಿ, ಫ್ರಿಡ್ಜಲ್ಲಿ ಬೇಕಾದರೆ ಇಟ್ಕೋಬೋದು ನೀವು. ಸೊ ಎಲ್ಲ ವಡಾನೂ ಮೊಸರು ಚೆನ್ನಾಗಿ ಹೀರ್ಕೊಂಡ ನಂತರ ಸರ್ವ್ ಮಾಡಿ 1/4 ಗಂಟೆ ಬಿಟ್ಟು. ಇವಾಗ 3 ಥರದ ವಡಾ ರೆಡಿಯಾಗಿದೆ, ಮಸಾಲ ವಡ, ದಹಿ ವಡ ಹಾಗೂ ಪ್ಲೇನ್ ವಡ, 3 ರೆಡಿಯಾಗಿದೆ. ಥ್ಯಾಂಕ್ಸ್ ಫಾರ್ ವಾಚಿಂಗ್.